ಇವತ್ತು ತುಮಕೂರು ನಗರದಲ್ಲಿ ಅಕ್ಷರಶಃ ಬಿಜೆಪಿಯ ಒಂದು ರಣಕಾಡೆ ಸೃಷ್ಟಿಯಾಗಿರುವಂತದ್ದು. ಈಗಾಗಲೇ ಸಿಎಂ ಬಸವರಾಜ ಬೊಮ್ಮಾಯಿ ಕೂಡ ಇದೇ ರ್ಯಾಲಿಯಲ್ಲಿ ಪಾಲ್ಗೊಂಡು ತುಮಕೂರಿನ ನಗರ ಜನರ ಮತದಾರರನ್ನು ಸೆಳೆಯುವಂತ ಪ್ರಯತ್ನ ನಡೀತಾ ಇದೆ. ಎಸ್ ಬಿಜೆಪಿಯಿಂದ ಹಾಲಿ ಶಾಸಕರು ಹಾಗೆ 2023 ಕ್ಕೆ ಬಿಜೆಪಿ ಅಭ್ಯರ್ಥಿ ಆಗಿರುವಂತ ಜ್ಯೋತಿ ಗಣೇಶನ ಮಾತನಾಡುವಂತದ್ದು. ಸರ್, ಈಗಾಗಲೇ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕೂಡ ಬಂದಿದ್ದಾರೆ, ರ್ಯಾಲಿಗೆ ಬಂದಿದ್ರು. ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತ ಒಂದು ಅಲೆ ಸೃಷ್ಟಿ ಆಗ್ತಾ ಇದೆ ಅಂತಾನೆ ಹೇಳಬಹುದು ಬಿಜೆಪಿ ಕಡೆಯಿಂದ. ಹೇಗೆ ಅನಿಸ್ತಾ ಇದೆ ಸರ್ ಇದೆಲ್ಲ? ಸರ್, ಬಿಜೆಪಿನಲ್ಲಿ ಕ್ಯಾನ್ವಾಸ ವಿಶಿಷ್ಟ. ಕೆಲವು ಪಾರ್ಟಿನವರು ಬರೆ ಮನೆಗೆ ದುಂಟು ಹಂಚೋದು, ಸೀರೆ ಹಂಚೋದು ಇದರಲ್ಲಿ ಇರ್ತಾರೆ. ಆದರೆ ನರೇಂದ್ರ ಮೋದಿ ಅವ್ರ ಕಾನ್ಸೆಪ್ಟು ಜನರಿಗೆ ಅವೇರ್ನೆಸ್ ಬರಬೇಕು. ಈ ಒಂದು ನಿಟ್ಟಿನಲ್ಲಿ ಮಹಿಳೆಯರು, ಯುವಕರು ಮತ್ತು ಸೀನಿಯರ್ಸು ಎಲ್ಲರನ್ನೂ ಕೂಡ ಒಳಗೊಂಡಂತೆ ರೋಡ್ ಶೋಸ್ ಇರ್ಬೋದು, ಮತ್ತು ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬಂದಿದ್ದಾರೆ. ಇವತ್ತು ಪ್ರಬುದ್ಧರು ತುಮಕೂರಿನಲ್ಲಿರುವಂಥ ಅದೇನು ಪಾರ್ಟಿ ಅಂತ ಎಲ್ಲ ಅವ್ರಿಗೂ ಕೂಡ ಇವತ್ತು ಬಿರ್ಲಾ ಆಡಿಟೋರಿಯಮಲ್ಲಿ ಅದು ಕೂಡ ಥರ್ಡ್ ಪಾರ್ಟಿ ಇದರಲ್ಲಿ ನಡೀತಾ ಇದೆ. ಈ ಒಂದು ದೃಷ್ಟಿಯಿಂದ ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು ಅವರಿಗೆ ಲೇಟ್ ಆಯ್ತಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇರೋರು. ಇವತ್ತು ಎಲ್ಲರೂ ಕೂಡ ಮುಖಂಡರುಗಳು ಇವತ್ತು ಖುಷಿಯಾಗಿ ಹೋಗಿದ್ದಾರೆ. ಇದೊಂದು ಟ್ರೆಂಡ್ ಸೆಟ್ಟರ್. ಇವತ್ತು ಇವತ್ತು ನಮ್ಮ ಇನ್ಚಾರ್ಜ್ ಲತಿಕಾ ಶರ್ಮಾ ಮೇಡಮ್ ಅವರು ಕೂಡ ಇವತ್ತು ಉಪಸ್ಥಿತರಿದ್ದಾರೆ. ನಮ್ಮ ಕಾರ್ಪೊರೇಟರ್ಗಳು ನಾರಾಯಣ ಅವರು, ಬೆಳ್ಳಿ ಲೋಕೇಶ್ ಅವರು, ದೇವರಾಜ್ ಅವರು ಮತ್ತು ನಮ್ಮ ಎಲ್ಲ ಅಂಜನ್ಮೂರ್ತಿ ಅವರು, ಕಿರಣಿ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಕೂಡ ಇವತ್ತು ಎಲ್ಲ ವಾರ್ಡ್ಗಳಿಂದ ಬಂದಿರತಕ್ಕಂಥ, ಇದು ಕೇಡರ್ ಬೇಸ್ಡು, ಪ್ರತಿಯೊಂದು ವಾರ್ಡಿಂದನೂ ಕೂಡ ಇವತ್ತು ಪ್ರಮುಖರು ಬಂದು ಇವತ್ತು ಈ ಒಂದು ರ್ಯಾಲಿನ ರೋಡ್ ಶೋನ ಯಶಸ್ವಿ ಮಾಡಿದ್ದಾರೆ. ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರಿಗೆ ಇವತ್ತು ತುರ್ತಿರೋದ್ರಿಂದ, ಯಾಕಂದರೆ 3 ಗಂಟೆಗೆ ಬರಬೇಕಾಗಿರೋದು, ಇದು 5:30 ಆಗಿದ್ದರಿಂದ, ಇವತ್ತು ಅವರು ಕಡೂರವ್ರಿಗೂ ಹೋಗೋದ್ರಿಂದ ಇಲ್ಲೆಲ್ಲ ಒಂದು ಸ್ವಲ್ಪ ಶಾರ್ಟ್ಕಟ್ ಆಯಿತು. ಆದರೂ ಕೂಡ ಈ ರ್ಯಾಲಿ ಒಂದು ಅದ್ಭುತವಾದಂಥ ಟ್ರೆಂಡ್ ಹೇಳಿದ್ರೆ, ಸೀರೆ ಹಂಚೋದು ದುಡ್ಡು ಹಂಚೋದು ನಡೀತಾ ಇದೆ ನಗರದಲ್ಲಿ ಅಂತ, ಅಧಿಕಾರಕ್ಕಲ್ಲ ಅಭಿವೃದ್ಧಿಗೆ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗುತ್ತಾ ಅಂತ? ಸರ್, ಅದು 13ನೇ ತಾರೀಕು ಪ್ರೂವ್ ಆಗ್ತದೆ ಅಂತ ನಾನು ಇವತ್ತು ಖಡಾಖಂಡಿತವಾಗಿ ಇಷ್ಟೊಂದು ಜನದ ಮುಂದೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಜ್ಯೋತಿ ಗಣೇಶ್ ಅವರಿಗೆ ಸಂಕಷ್ಟ ಏನಂದ್ರೆ ಸೊಗಡು ಶಿವಣ್ಣವ್ರ ಪಕ್ಷೇತರ ಸ್ಪರ್ಧೆ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್? ಸರ್, ಅದು ವರಿಷ್ಠವಾದ ನೋಡ್ಕೊಂತಾರೆ ಸರ್, ಜನಾನು ನೋಡ್ತಾರೆ ಅಷ್ಟೇ. ಸರ್, ಈಗ ನಾಮಪತ್ರ ಏನೋ ವಾಪಸ್ ತೆಗೆದುಕೊಳ್ಳುವಂಥ ಚಾನ್ಸಸ್ ಏನಾದ್ರು ಇದೆಯಾ ಸರ್? ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ. ಅದನ್ನು ವರಿಷ್ಠರು ಅದ್ರ ಬಗ್ಗೆ ಚಿಂತಿಸ್ತಿದ್ದಾರೆ ಮತ್ತು ಅದನ್ನು ಟಚ್ಚಲ್ಲಿದ್ದಾರೆ, ಯಾವ ರೀತಿ ಅದನ್ನು ಸೆಟ್ರೇಟ್ ಮಾಡ್ತಾರೆ ಅದು ನಾನು ನೋಡೋಣ ಸರ್. ಸರ್, ತುಮಕೂರು ನಗರದ ಜನರ ಈ ಒಂದು ಸ್ಥಿತಿ ನೋಡ್ತಾ ಇದ್ರೆ ಬಿಜೆಪಿ ಅಲೆ ಯಾವ ರೀತಿ ಇದೆ ಸರ್? ಸರ್, ನೀವು ಇದು ಪ್ಯಾನ್ ತುಮಕೂರು ಅಂದರೆ ಎಂಟೈರ್ ತುಮಕೂರಿನಲ್ಲಿ ಪ್ರಬುದ್ಧರಿರ್ಬೋದು, ಯುವಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ತಾಯಂದಿರಿರ್ಬೋದು, ಎಲ್ಲರ ಮನಸ್ಸಲ್ಲೂ ಬಿಜೆಪಿ ಇದೆ. ಇವತ್ತು ಯಾವುದೋ ಕೆಲವು ಪಕ್ಷಗಳು ಕೆಲವು ಸೀಮಿತವಾಗೆಲ್ಲ ಒಂದು ಕಡೆ ಯಾರ್ದೋ ಒಂದು ಬಡತನನ ಅವ್ರ ವೀಕ್ನೆಸ್ನ ಬಂಡವಾಳ ಮಾಡ್ಕೊಂಡು ಹೋಗ್ತಿರೋವಂಥದ್ದು ನಮ್ಮ ಪಕ್ಷದಲ್ಲಿಲ್ಲ. ನಮ್ಮ ಪಕ್ಷದಲ್ಲಿ ನಮ್ಮದೇ ಆದಂಥ ಸಿದ್ಧಾಂತ ಇದೆ. ದೇಶ ನೋಡಿ ಓಟ್ ಹಾಕೋರಿದ್ದಾರೆ, ಮೋದಿ ನೋಡಿ ಓಟ್ ಹಾಕೋರಿದ್ದಾರೆ, ಇವತ್ತು ನಿರ್ಮಲಾ ಸೀತಾರಾಮನ್ ನೋಡಿ ಓಟ್ ಹಾಕೋರಿದ್ದಾರೆ, ಇವತ್ತು ಟ್ರಿಪಲ್ ತರಾಕ್ ವಿರೋಧಿಸಿ ಇವತ್ತು ಏನು ಇದೆ ಅದನ್ನು ಕೂಡ ಇವತ್ತು ಓಟ್ ಬರ್ತದೆ. ಇದು ವಿವಿಧ ಹಂತದಲ್ಲಿ ಮತ್ತು ಫಸ್ಟ್ ಟೈಮ್ ವೋಟರ್ಸ್ ಹೆಡ್ ಜನ ಎನ್ರೋಲ್ ಆಗಿದ್ದಾರೆ ಚೆಕ್ ಮಾಡಿ ಅವ್ರು ಯಾರಿಗೆ ಓಟ್ ಹಾಕ್ತಾರೆ ನೀವು ಕೇಳಿ. ಇದು ಎಲ್ಲವನ್ನೂ ಕೂಡ ಇದು ಒಂಥರ ಟೋಟಲ್ ಆಗಿ ಒಂಥರ ಕಾಂಪ್ರಿಹೆನ್ಸಿವ್ ಆಗಿ ಇವತ್ತು ನಮಗೆ ಓಟ್ ಬರೋ ಒಂದು ವ್ಯವಸ್ಥೆ ಮತ್ತು ಇವತ್ತು ಸ್ಟ್ರಕ್ಚರ್ ಇದೆ. ಆದರೆ ಯಾರು ಸರ್ ಎದುರಾಳಿ? ಈಗ ಎದುರಾಳಿ ಯಾರು ಸರ್, JDS ಕಾಂಗ್ರೆಸ್? ಸರ್, ನಮಗೆ ಇದರಲ್ಲಿ ಕಾಂಗ್ರೆಸ್ಸೇ ಎದುರಾಳಿ. ಬಟ್ JDS ಯಾವ ಆ ಮಾರ್ಗದಲ್ಲಿ ಏನು ಬರ್ತಾರೋ ಗೊತ್ತಿಲ್ಲ. ಕಾಂಗ್ರೆಸ್ಸೇ ಎದುರಾಳಿ ನಮ್ಮ ಎದುರಾಳಿ. ಹೌದು ಸರ್. ಕೊನೆಯದಾಗಿ ಈ ಒಂದು ನಗರದ ಜನತೆಗೆ BJP ಪಕ್ಷದಿಂದ ಅಭ್ಯರ್ಥಿ ಆಗಿದ್ದೀರಾ, ಮತ್ತೊಮ್ಮೆ ಅಭಿವೃದ್ಧಿಗಾಗಿ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅಭಿವೃದ್ಧಿ ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು? ಖಂಡಿತವಾಗಿ ಮುಂದುವರೆದ ಅಭಿವೃದ್ಧಿ. 5 ವರ್ಷದಲ್ಲಿ ನೀವು ಎಲ್ಲದಕ್ಕೂ ಕೂಡ ನೀವು ಲಾಜಿಕಲ್ ಎಂಡ್ ಕೊಡೋಕ್ಕಾಗಲ್ಲ. ಒಂದು ಲೆವೆಲಿಗೆ ತಂದಿದ್ದೀವಿ, ಇನ್ನೂ ಮುಂದೂ ಕೂಡ ಈಗ ಐಡಿಯಾ ಇದೆ ನಮಗೆ ಯಾವ್ದ್ರಲ್ಲಿ ನಾವು ಇಂಪಾರ್ಟೆನ್ಸ್ ಕೊಡಬೇಕು ಅದೆಲ್ಲ, ಅದನ್ನು ಖಂಡಿತವಾಗಿ ಮುಂದುವರೆದು ಅಭಿವೃದ್ಧಿಯೇ ನಮ್ಮ ಗುರಿ. ಒಟ್ಟಾರೆ ಅಭಿವೃದ್ಧಿಗಾಗಿ ನಾನು ಈ ಒಂದು ತುಮಕೂರು ನಗರದಲ್ಲಿ ಅಭ್ಯರ್ಥಿ ಆಗಿದ್ದೇನೆ, BJPಯಿಂದ ನನ್ನನ್ನು ಗೆಲ್ಲಿಸಿದ್ದೇ ಆಗಿದ್ದಲ್ಲಿ ದೇಶದ ನಂಬರ್ 1 ತುಮಕೂರು ನಗರವನ್ನು ಮಾಡ್ತೇನೆ ಎನ್ನುವಂಥದ್ದು ಜ್ಯೋತಿ ಗಣೇಶ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಗಜೇನ ಹೋಗ್ತೀವಿ ತುಮಕೂರು.